ಜನ ಕಾಂಗ್ರೆಸ್ನ ಶಾಸಕರುಗಳು ಚಿಕ್ಕಮಗಳೂರು ಜಿಲ್ಲೆನೂ ಸೇರಿದಂತೆ ಬಹುತೇಕ ಜನ ಶಾಸಕರುಗಳು ಒಂದೇ ದಿನದಲ್ಲಿ ವಸೂಲಿಗೆ ಹೊರಟುಬಿಟ್ಟಿದ್ದಾರೆ ಮತ್ತು ಬಹಿರಂಗವಾಗಿ ಹೇಳ್ತಿದ್ದಾರೆ. ನಾವು ಅಷ್ಟು ಖರ್ಚು ಮಾಡಿದ್ದೀವಿ, ಇಷ್ಟು ಖರ್ಚು ಮಾಡಿದ್ದೀವಿ, ನಾನೇನು ದಾನ ಧರ್ಮಕ್ಕೆ ರಾಜಕಾರಣ ಮಾಡ್ತಾ ಇದ್ದೀನ, ನಾನೇನು ಧರ್ಮರಾಯನ, ನಮಗೆ ಖರ್ಚು ಮಾಡಿರೋದು ವಸೂಲಿ ಆಗಲೇಬೇಕು, ಅದಾಗದೇ ಇದ್ದರೆ ನನ್ನ ಹೆಂಡ್ರ ಮಕ್ಕಳನ್ನ ಬೀದಿಗೆ ನಿಲ್ಲಿಸಲ ಅಂತೆಲ್ಲ ಮಾತಾಡ್ತಿದ್ದಾರೆ ಬಹಿರಂಗವಾಗಿ. ಅಧಿಕಾರಕ್ಕೆ ಬಂದ ತಕ್ಷಣವೇ ಅವರಿಗೇನು ಅವರೇನು ಇವತ್ತಿಂದ ಏನಲ್ಲ ಕರಪ್ಷನ್ನು ಮತ್ತು ಕಾಂಗ್ರೆಸ್ಸು ಒಂದು ನಾಣ್ಯದ ಎರಡು ಮುಖಗಳು. ಈಗ ನೀವು ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ ಹಗರಣಗಳ ಪಟ್ಟಿ ಮಾಡಿದ್ರೆ ಅದರಲ್ಲಿ 90% ಹಗರಣಗಳು ನಡೆದಿರೋದು ಕಾಂಗ್ರೆಸ್ ಕಾಲಘಟ್ಟದ ಅವಧಿಯಲ್ಲಿ. 90% ಅಪರಾಧಿ ಸ್ಥಾನದಲ್ಲಿ ಇರ್ತಕ್ಕಂಥವರು ಕಾಂಗ್ರೆಸ್ನ ಸಚಿವರುಗಳು ಮತ್ತು ಕಾಂಗ್ರೆಸ್ ಕಾಲಘಟ್ಟದ ಅಧಿಕಾರಿಗಳು 90%. ಹಾಗಿರಬೇಕಾದ್ರೆ ಕರಪ್ಷನ್ ಅನ್ನುವಂಥ ಭ್ರಷ್ಟಾಚಾರ ಅಂತ ಬೀಜ ಬಿತ್ತಿದ್ದೇನೆ ಕಾಂಗ್ರೆಸ್ ಪಾರ್ಟಿ. ಭ್ರಷ್ಟಾಚಾರದಿಂದ ವಿಮುಖವಾಗಿ ಕಾಂಗ್ರೆಸ್ ಪಾರ್ಟಿ ಇರುತ್ತೆ ಅಂತ ಯಾರೂ ನಂಬೋದಿಲ್ಲ. ಭ್ರಷ್ಟಾಚಾರಕ್ಕೆ ಇನ್ನೊಂದು ಮುಖವೇ ಕಾಂಗ್ರೆಸ್ಸು. ಹಾಗಾಗಿ ಅವರು ಯಾವ ಪ್ರಾಮಾಣಿಕತೆ ಸೋಗು ಹಾಕಿದ್ರು ಅಲ್ಲಿ ಭ್ರಷ್ಟಾಚಾರದ ವಾಸನೆಯೇ ಇರುತ್ತೆ. ಭ್ರಷ್ಟಾಚಾರ ಮುಚ್ಚಾಕೊಳ್ಳೋಕ್ಕೆ ಪ್ರಾಮಾಣಿಕತೆಯ ಸೋಗು ಹಾಕ್ತಾರೆ. ಕಾಂಗ್ರೆಸ್ನ ಭ್ರಷ್ಟಾಚಾರ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆಯೇ ಇಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಹೇಳಿಕೆಯನ್ನು ಗಮನಿಸ್ತೆ. 40% ಇದ್ದಿದ್ದು 15% ಒಂದು ಕಡಿಮೆ ಆಯಿತು ಅಂತ ಒಪ್ಕೊಂಡಂಗಾಯ್ತಲ್ಲ ಅಂತ ಅದಲ್ಲ. ಹಳೇದಕ್ಕೆ ನೀವು 15% ಕೇಳ್ತಿರೋದು, ಹೊಸ್ತು ನಿಮ್ದು 50% ದಾಟ್ಬೋದು. ಹೊಸ್ತಕ್ಕೆ ಇನ್ನೆಷ್ಟು ಪರ್ಸೆಂಟ್ ದಾಟಿಸ್ತಿರೋ ಗೊತ್ತಿಲ್ಲ, ಹಳೇ ಬಿಲ್ಲಿಗೆ 15% ಕೇಳ್ತಿರೋದು ನೀವು, ಹೊಸದಕ್ಕೆ ಅಲ್ವೇ ಅಲ್ಲ. ಹೊಸ್ತಕ್ಕೆ ಏನು ಫಿಕ್ಸ್ ಮಾಡ್ತಿರೋ ದೇವರೇ ಬಲ್ಲ. ಹಳೇದಕ್ಕೆ 15% ಕೇಳೋರು ನೀವು, ಹಳೆ ಬಿಲ್ ಕೊಡೋಕ್ಕೇ 15% ಕೊಡಿ ಅಂತ ಕೇಳೋರು, ಹೊಸದಕ್ಕೆ ಇನ್ನೇನು ಫಿಕ್ಸ್ ಮಾಡ್ತಿರೋ ಅದು ಭಗವಂತನಿಗೆ ಗೊತ್ತು. ಜನಶಕ್ತಿಯೇ ನಿರ್ಣಾಯಕ.